ಧ್ವನಿಯಂತೆ ಕೇಳಿ ಬರುತ್ತಿರುವುದು. ಅದರೊಡನೆ ಈ ಮಧುರವಾದ ವೇಣುವಳದಲ್ಲಿ ಗೂಗಿಗಳ ಅಮಂಗಲಕರ ಸ್ವರವು ಕೇಳಿ ಬರುತ್ತಿರುವುದು. ಪ್ರಾತಃ ಸೂರ್ಯದೇವನನ್ನು ಹೊಂದಿಸಲು ತಲೆ ಎತ್ತಿದಾಗ ಕರಾಳ ಧೂಮಕೇತುವೊಂದು ಧರೆಗುಳಿಯಿತು. ಇವುಗಳ ಅರ್ಥವೇನು? ಇವುಗಳು ನನ್ನ ಕುಮಾರನಿಗೆ ಯಾವ ವಿಪತ್ತನ್ನು ತಂದು ಹುಡುಗುವೋ ಕಾಣುನಲ್ಲ. ಹೇ ವಿಧಾತ, ಇನ್ನು ಈ ಗಾಂಧಾರಿಯ ಲಲಾಟದಲ್ಲಿ ಏನೇನನ್ನು ಬರೆದಿರುವೆ ದೇವ, ಏನೇನನ್ನು ಬರೆದಿರುವೆ? ಅಮ್ಮ ಕುಮಾರ, ನಾನು ನಿನ್ನ ಸಲುವಾಗಿಯೇ ಕಾತುಳಾಗಿದೆ. ಪರಮಾತ್ಮ, ನನ್ನ ಕುಮಾರನಿಗೆ ಯಾವ ವಿಪತ್ತು ಸಂಭವಿಸದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕಾಗಿ ಹೊರಟಿರುವೆನು. ನನ್ನನ್ನು ಹರಿಸಿ ಆಶೀರ್ವದಿಸು ತಾಯಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರು ಯಾರು? ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧಕ್ಕಾಗಿ ಅವರ ಅನುಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗಿನ್ನು ತಿಳಿಯದೆ ಮಾತೆ? ತಿಳಿದಿರುವೆನು, ಆದರೆ ಅದು ನಿನ್ನ ಢಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು ಭಾವಿಸಿದೆನು. ಆ ಪಾಂಡವರನ್ನು ಎದುರಿಸಲು ಹೂಡಿದ ಆಟವೆಂದು ಭಾವಿಸಿದೆನು. ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿನಿಟ್ಟು ಪುನಃ ಘೋರ ಯುದ್ಧವನ್ನು ಪ್ರಾರಂಭಿಸಲು ಮಾತ್ರ ತಿಳಿದಿರಲಿಲ್ಲ. ಈ ಅಪೌರುಷದ ವಾಕ್ಯಗಳನ್ನ ಕೇಳಿ ಕೇಳಿ ಬೇಸತ್ತಿರುವನು ತಾಯಿ. ಅಮ್ಮ, 100 ಜನ ವೀರಪುತ್ರರನ್ನೆತ್ತ ವೀರಮಾತೆ ಅಮ್ಮ ನೀನು. ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತುಳಾಗಿರುವೆಯಾ? ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನ ಪಾಲನೆ ಮಾಡುವೆನು. ನನ್ನನ್ನು ಹರಿಸಿ ಆಶೀರ್ವದಿಸು ತಾಯಿ. ಕುಮಾರ, ಆ ಜ್ಞಾತಿ ಹಿಂಸೆಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವಾದರೆ ಅದನ್ನು ನೀನು ಹೊಂದಲಾರೆ. ಇಲ್ಲಿಂದ ಹೊರಟು ಹೋಗು ಮಗನೇ, ಹೊರಟು ಹೋಗು. ಛಲವೇಗೆ ಗುರು ನಂದನ, ನಿನ್ನ ಛಲದಾದಿರೇ ಕಲಿ ಧೀಮಂತ ವದನ. ಛಲವೇಗೆ ಗುರು ನಂದನ. ಕುಮಾರ, ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೋಳು ನೀ ವೇಷವೆನಿಸಬೇಡ. ಪಾಂಡವರೋಳು ನೀ ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ. ಕುವರ, ಕುರು ಪಾಂಡವರ ಸೋದರ ಸಮರ. ಕುರು ಪಾಂಡವರ ಸೋದರ ಸಮರ. ಸಾಹಸದಿಂದಲೇ ಸಾಧಿಸದಿರುವಿರ. ಸಾಹಸದಿಂದಲೇ ಸಾಧಿಸದಿರುವಿರ. ಛಲವೇಗೆ ಕುರು ನಂದನ, ನಿನ್ನ ಛಲದಾದಿರೇ ಕಲಿ ಧೀಮಂತ ವದನ. ಛಲವೇಗೆ ಕಂದ, ಛಲವೇಗೆ ಕುವರ, ಛಲವೇಗೆ ಕುರು ನಂದನ. ಕುರು ನಂದನ. ಈ ಕಡುನುಡಿಗಳನ್ನೇ ನುಡಿಯದಿರುವೆ. ಅಮ್ಮ, ಈ ಕಡುನುಡಿಗಳನ್ನೇ ನುಡಿಯದಿರುವೆ. ಸಾಕು ನಿಮ್ಮ ನೀತಿ ಬೋಧ ಕೇಳಲು. ಸಾಕು ನಿಮ್ಮ ನೀತಿ ಬೋಧ ಕೇಳಲು. ಗುರುಪದಿಗೆ ಸಮರಿಗರ ಕರೆಯೊಳಗೆ ಭಯವೇಕೆ ಬಿಡುವ. ನಿನ್ನ ಭಯದೋದಿರೇ ಕಲ ಧೀಮಂತ ವದನ. ಭಯವೇಕೆ ಬಿಡುವ.
ವಂಶಜನಂದಿನಿ ಅಮ್ಮ ಕುಮಾರ ವರದಾನ ವಂಶಜನಂದಿನಿ ಶತಸುತರ ಪಡೆದ ಮಹಾಜನನಿ ಶತಸುತರ ಪಡೆದ ಮಹಾಜನನಿ ವ್ಯಾಕುಲನೇಕೆ ಪಡೆದಿರು ಚಿಂತೆ ವ್ಯಾಕುಲನೇಕೆ ಪಡೆದಿರು ಚಿಂತೆ ವ್ಯಾಕುಲನೇಕೆ ಪಡೆದಿರು ಚಿಂತೆ ಛಲದಂಕ ಮಲ್ಲನ ಛಲವನ್ನು ಮರಿಗೋ ಕುಮಾರ ಛಲದಂಕ ಮಲ್ಲನ ಛಲವನ್ನು ಮರಿಗೋ ಛಲದಂಕ ಮಲ್ಲನ ಛಲವನ್ನು ಭಯವೇಕೆ ನಿನ್ನ ಭಯದೋದಿರೆ ಶ್ರೀಮಂತ ಬಲ ಭಯವೇಕೆ ಅಮ್ಮ ಭಯವೇಕೆ ಮತ್ತೆ ಭಯವೇಕೆ ಪಾಂಡವರು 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 ಆ ಪಾಂಡವರು ಮಾಡಿದ್ದೇ ಧರ್ಮ ಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಸದಾಧಿಕ ಧಿಕ್ಕಾರವಿರಲಿ ತಾಯಿ. ಕುಮಾರ ಪತ್ನಿ ಅಪಮಾನವನ್ನು ನೋಡುತ್ತ ಎದುರಿಗೆ ಕುಳಿತಿರುವುದು ಕ್ಷತ್ರಿಯನ ಧರ್ಮವಂತಿರಲಿ ತಾಯಿ, ಕೇವಲ ಮಾನವನ ಧರ್ಮವೂ ಅಲ್ಲ. ಅಮ್ಮ, ಕುಮಾರ ನನ್ನ ಸತಿ ಭಾನುಮತಿಗಾಗಲಿ ನನ್ನ ಅಂತಃಪುರದ ಓರ್ವ ದಾಸಿಗಾಗಲಿ ಇಂಥ ಅಪಮಾನವಾಗಿದ್ದರೆ ನಾನು ಏನು ಮಾಡುತ್ತಿದ್ದೇನೋ ಬಲ್ಲೆಯ? ಏನು ಮಾಡುತ್ತಿದ್ದೆ? ಫಲವಂದವನ್ನೇ ನಿರಾಕರಿಸಿ ಸಮಗ್ರ ಪ್ರತಿಕಾಕ್ಷಿಯಾಗಿ ಎದುರು ನಿಂತಿದ್ದರು. ಅದನ್ನು ಲೆಕ್ಕಿಸದೆ ಪ್ರತಿಕಾರದ ರೋಧವನ್ನು ಮಾಡುತ್ತಿದ್ದೆನು ತಾಯಿ. ಆದರೆ ಆ ಧರ್ಮ ಧುರೀಣನಾದ ಪಾಂಡವರು ಮಾಡಿದ್ದಾದರೂ ಏನು? ಒಬ್ಬ ಹೇಡಿಯು ನಿಸ್ಸಹಾಯಕನು ಒಪ್ಪದಂತ ತಾಟಸ್ಯ ಮನೋಭಾವ. ಅದಕ್ಕಾಗಿ ಅಮ್ಮ ಆ ಪಾಂಡವರ ಮೇಲೆ ನನಗಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಜ್ಞಾತಿಗಳೆಂದು ಅಂಗೀಕರಿಸುವ ಇಚ್ಛೆಯೂ ನನಗಿಲ್ಲ. ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ಯುದ್ಧದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವೆನು. ನನ್ನನ್ನು ಹರಿಸಿ ಆಶೀರ್ವದಿಸುತ್ತಾಯಿ. ಆ ಜ್ಞಾತಿ ಹಿಂಸೆಗೆ ನನ್ನ ಶುಭಕಾಮನೆಯು ಅಷ್ಟೊಂದು ಅಗತ್ಯವಾದರೆ ಅದನ್ನು ನೀನು ಒಂದಲಾರೆ ಕುಮಾರ, ಒಂದಲಾರೆ. ನನ್ನ ಕಂಠದಿಂದ ಆಶೀರ್ವಾದ ಹೊರ ಬೀಳುವ ಮುನ್ನ ಇಲ್ಲಿಂದ ಮರೆಯಾಗು ಮಗನೇ, ಮರೆಯಾಗು. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪವು ನನ್ನ ಪಾಲಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಚಿಂತೆಯಲ್ಲ ತಾಯಿ. ಯುದ್ಧಕ್ಕಾಗಿ ನಾನಿಂದು ನನ್ನ ಶತ್ರುಗಳನ್ನು ಆಹ್ವಾನಿಸುತ್ತೇನೆ. ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುಗಳಲ್ಲ, ನಿನ್ನ ಭಕ್ತಿಗಳನ್ನು. ಅಮ್ಮ, ಹಸ್ತಿನಾವತಿಯ ಬದಿಯಲ್ಲಿ ಹರಿಯುತ್ತಿರುವ ಗಂಗಾ ನದಿಯು ಕಣ್ಣೀರ ಕೋಡಿಯಾಗಿ ಹರಿಯುವುದು. ಭಾರತ ಸ್ತ್ರೀಯರೆಲ್ಲ ತಮ್ಮ ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿಡಿದು ನಿಲ್ಲುವರು. ಹಸ್ತಿನಾವತಿಯ ರಾಜ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಬಡಗಬೇಕಾಗುತ್ತದೆ. ಅಯ್ಯೋ, ನೀನೇನು ಮಾನವನೋ ಅಥವಾ ದಾನ? ಅಮ್ಮ, ಈ ಕ್ಷಣದಿಂದ ನಾನು ಮಾನವನಲ್ಲ ತಾಯಿ, ಮಾನವನ ರೂಪದ ಮಹಾದುರ್ಗ. ನನ್ನ 100 ಜನ ಮಕ್ಕಳಲ್ಲಿ ದುರ್ಯೋಧನನನ್ನು ಅತಿ ಪ್ರೀತಿ ವಾತ್ಸಲ್ಯದಿಂದ ಸಾಕಿ ಬೆಳೆಸಿದ. ಹಾಗೆ ಅವನೆಂತವನೇ ಆಗಲಿ ಅವನನ್ನು ಆಶೀರ್ವಾದಿಸಿಕೊಳ್ಳಿಸಬೇಕಾಗಿರುವುದು ವೀರ ಮಾತೆಯಾದ ನನ್ನ ಕರ್ತವ್ಯ. ಕುಮಾರ, ಕಂದ, ಬಾ ನನ್ನ ಬಳಿ ಕುಳಿತುಕೋ, ಆಶೀರ್ವಾದಿಸು. ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಶೇಷಶಯನದೊಳು ಸುರಿದಾಳಿಯಾಗಿ, ಪ್ರಿಯಧರ್ಮದೊಳು ದಯಾಶೀಲನಾಗಿ,
ಅಗ್ನಿಮಯ ಸ್ವರ್ಶದಿಂದ ಹುಲ್ಲು ಕಡ್ಡು ಸಹ ವಜ್ರಾಯತ್ಗಿಂತ ಕಠಿಣವಾಗುವುದು. ಹೋಗು ಕುಮಾರ, ಯುದ್ಧ ರಂಗದಲ್ಲಿ ಅಪ್ರತಿಮ ಪೌರುಷದಿಂದ ಹೋರಾಡಿ ಜಯಶಾಲಿಯಾಗಿ ಹಿಂದಿರುಗಿವ. ಯತೋ ಧರ್ಮೋಸ್ತಥೋ ಜಯಃ, ಯತೋ ಧರ್ಮೋಸ್ತಥೋ ಜಯಃ, ಯತೋ ಧರ್ಮೋಸ್ತಥೋ ಜಯಃ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ. ಯತೋ ಧರ್ಮಸ್ತಥೋ ಯತೋ ಧರ್ಮಸ್ತಥೋ ಜಯಃ, ಯತೋ ಧರ್ಮಸ್ತಥೋ ಜಯಃ, ಯತೋ ಧರ್ಮಸ್ತಥೋ ಜಯಃ. ಹೌದು, ಕಾಲೋಚಿತವಾದ ಧರ್ಮಕ್ಕಾಗಿ ರಣಕಂಕಣವನ್ನು ತೊಟ್ಟು ನಿಂತ ಛಲದಂಕ ಮಲ್ಲ ಕೌರವೇಶ್ವರನಿಗೆ ಜಯವಾಗಲೇಬೇಕು. ಇನ್ನು ಸಾವಕಾಶವೇಕೆ? ಶತದಿಕ್ಕುಗಳು ಕಿವುಡಾಗುವಂತೆ ಝೇಂಕರಿಸಲು ಈ ರಣಬೇರಿಗಳು. ಮುಗಿಲು ಮೆಟ್ಟಿ ಝೇಂಕರಿಸಲು ಈ ರಣಗಾಳಗಳು. ಈ ಮಂಗಳದ ಮುಂಬೆಳಕೆ ನಾಳಿನ ಪಾಂಡವರ ಮನಕ್ಕೆ ನೋಂದಿ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಕೃಷ್ಣನಿಂದ ಪಡೆದಿಗನೋ ಯಾದವ ಸೈನ್ಯ, ಯುದ್ಧದಲ್ಲಿ ಕಾದಿಗದು ನಮ್ಮಯ ಸೈನ್ಯ. ಕೃಷ್ಣನಿಂದ ಪಡೆದಿಗನೋ ಯಾದವ ಸೈನ್ಯ, ಯುದ್ಧದಲ್ಲಿ ಕಾದಿಗದು ನಮ್ಮಯ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಆತನ ಶಿರ ಹಾರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಆತನ ಶಿರ ಹಾರಿಸುವ ವೀರಕರ್ಣನು. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಧರ್ಮಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಭೀಮಸೇನ 10 ದಿನಗಳ ಘೋರ ಯುದ್ಧದ ತರುವಾಯಿ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯಸೂರ್ಯನು ಉದಯನಾದಂತೆ ಭಾವಿಸಿದೆ. ದ್ರೋಣನ ಚಕ್ರಾಯುಹೋ ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರೋನು. ಅವನನ್ನು ಭೇದಿಸಿ ವ್ಯೂಹವನ್ನು ಗೆಲ್ಲುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ಪ್ರಯತ್ನಿಸಿ ಹತಾಶರಾಗಿ ನಾವು ಹಿಂತಿರುಗಿದೆವು. ಈ ಸಂದರ್ಭದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಪ್ತರೊಡನೆ ಕಾದಾಡುತ್ತಿರುವುದು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಇದರ ಉಪಾಯವೇನು ಭೀಮಸೇನ? ಅಗ್ರಜ, ನಾವು ಜಾಗೃತರಾಗಿ ಇದಕ್ಕೆ ಉಪಾಯವನ್ನು ರಚಿಸಲೇಬೇಕು. ಇಲ್ಲವಾದರೆ ಪರಾಜಯತೆಯು ಖಂಡಿತ. ರಾಜ್ಯಪ್ಪ, ಎಂತಹ ಮಾತು! ನಿಮ್ಮ ಕೈಯಲ್ಲಿ ಗದೆ ಇರುವಾಗ ಪೂಜ್ಯ ಪಿತಾಮಹನ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹೋರಾಡುವಾಗ ನಮಗೆ ಪಾಂಡವರಿಗೆ ಅಪಜಯವೇ? ಬಿಡೆ ಚಿಂತೆಯನ್ನು ತಡವ ಮಾಡ ನನಗೆ ಕೊಡಲಿ ಅಭಯ.
ದೇಹವ ಭೇದಿಸಿ ಹಿಡಿದು ನನ್ನ ದೇಹ ಭೇದಿಸಿ ಕರೆದು ವೈರಿಗಳ ಶಿರಗಳನ್ನ ಹಿಡಿದು ವೈರಿಗಳ ದೇಹ ಭೇದಿಸಿ ಕರೆದು ವೈರಿಗಳ ಶಿರಗಳನ್ನ ತನದೊಳಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ ತನದೊಳಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ ಬಿಡೈ ಚಿಂತೆಯನ್ನು ತಡವ ಮಾಡ ನನಗೆ ಕೊಡುನೆ ಅಭಯ ವಾಸುದೇವನ ಛಲವೊಂದಿರಲಿ ತಂದೆ ಪಾರ್ಥನ ಛಲವೊಂದಿರಲಿ ಮಾಧವನ ಕೃಪೆಯೊಳಗೆ ಸಾಧಿಸುವೆ ವೈರಿಗಳು ಮಾಧವನ ಕೃಪೆಯೊಳಗೆ ಸಾಧಿಸುವೆ ವೈರಿಗಳು ಬಿಡೈ ಚಿಂತೆಯನ್ನು ತಡವ ಮಾಡ ನನಗೆ ಕೊಡುನೆ ಅಭಯ. ಇದಕ್ಕೋಸ್ಕರವಾಗಿ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತಾ. ಬಾಪು ಅಭಿಮನ್ಯು ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ ಅಭಿಮನ್ಯು, ಯುಗದಿಂದ ನಮ್ಮ ರಕ್ಷಿತ ಕುಮಾರ ಅಭಿಮನ್ಯು, ಇಂಥ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ನಾವೆಲ್ಲರೂ ಜೀವಿಸಿದ್ದು ಲೋಕಾಭಿಮತ ಎನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಕಣ್ಣು ಮುಂದಿರುವ ಈ ಪಾರ್ಥನ ಪುತ್ರನ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ಬಹು ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡುವುದು. ಕುಮಾರ ಅಗ್ರಜ, ಅಭಿಮನ್ಯುನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹದ ಮೇಲೆ ಜಲಜಯ ಆಗದಿರಲಿ. ಅಭಿಮನ್ಯುಗೆ ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವೀರ ವ್ಯೂಹವನ್ನು ಬೇಯಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಛಿದ್ರವಾಗಿ ಮಾಡುವೆವು. ಸೋದರ ಭೀಮಸೇನ, ಈ ಪ್ರಿಯ ಬಾಲಕನನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹಚ್ಚೆಳೆದೆ ಪುನಃ ಅವನನ್ನು ಸೇರಲಿ. ಪ್ರಿಯ ಸೋದರ ಕುಮಾರ ಅಭಿಮನ್ಯು, ಹೋಗು, ವಿಜಯಶಾಲಿಯಾಗಿ ಬಾ. ನಿನಗೆ ದ್ರೋಣನ ಚಕ್ರವ್ಯೂಹವು ಪುಷ್ಪವ್ಯೂಹವಾಗಲಿ. ಜಯಶೀಲಿಯಾಗಿ ಬಾ. ಹಾಗೆ ಆಗಲಿ. ಪ್ರಾಣೇಶ್ವರಿ, ನಮಸ್ಕರಿಸುವನು ಸ್ವಾಮಿ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವಿನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನು. ಈ ದಿನ ಅದು ಲಭಿಸಿತು. ಪ್ರಾಣೇಶ್ವರಿ, ನಿನ್ನ ದೇವರ ದರ್ಶನವನ್ನು ಹೊಂದಿದೆ. ಅದರೊಳಗೆ ದೇವರ ದರ್ಶನ ಹೊಂದಿದೆ. ಅವರ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ ಹೇಳು. ರಮಣಿ ಬಾರಗಿಣಿ ಸರಸಕ್ಕೆ ಸಮಯ ಸಮಯ ಪ್ರಿಯ ರಮಣಿ. ಕಾಂತೆಯು ನೀನು ಕಾದಿಯನ್ನ
ರಮಣಿ ಬಾರಗಿಣಿ ಸರಸಕ್ಕೆ ಸಮಯವೇ ಬಾರೆ ಸರಸಕ್ಕೆ ಸಮಯ ಬಾರೆ ರಮಣಿ ಕಾಂತೆ ನೀನು ಆದಿಯಂಗಳು ಕಾಂತೆ ನೀನು ಕಾದಿಗೆಗಳು ಕಾಮ ಬಾಧೆಯ ನೀಗಿಸು ಹರಿಸೆ ಕಾಮ ಬಾಧೆಯ ನೀಗಿಸು ಹರಿಸೆ ಅಂದದಿಂದ ಬಂದು ಎನ್ನ ಸಂಗಿ ಚೆನ್ನ ಪ್ರಿಯಳಿ ಅಂದದಿಂದ ಬಂದು ಎನ್ನ ಸಂಗಿ ಚೆನ್ನ ಪ್ರಿಯಳಿ ಪ್ರಿಯ ರಮಣಿ ಬಾರಗಿಣಿ ಸರಸಕ್ಕೆ ಸಮಯವ ಬಾರೆ ಸರಸಕ್ಕೆ ಸಮಯವ ಬಾರೆ ಪ್ರಿಯ ರಮಣಿ ರಾಜನು ನೀನು ರಾಜನು ನೀನು ಸೇವಕಿ ನಾನು ನಿನ್ನ ವಿಮಾನದ ಸೇವಕಿ ನಾನು ನಿನ್ನ ವಿಮಾನದ ಸೇವಕಿ ನಾನು ಅಂದ ಚಂದದಿಂದ ಬಂದು ಸಂಗೀಸನ ರಾಜ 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 ಪ್ರಿಯ ರಮಣ ಪರಮ ಗುಣ ಸರಸಕ್ಕೆ ಸಮಯವಿದೆ ರಾಜ ಸರಸಕ್ಕೆ ಸಮಯವಿದೆ ರಾಜ ಪ್ರಿಯ ರಮಣ ಪ್ರಾಣೇಶ್ವರ ಪ್ರಾಣೇಶ್ವರಿ ಸ್ವಾಮಿ ತರ ಆಹಾ ಹೇಳುವರಾಗಿ ಸ್ವಾಮಿ ಪ್ರಾಣೇಶ್ವರ ಈ ಪೀಠದಲ್ಲಿ ಕುಳಿತುಕೊಳ್ಳು ಸ್ವಾಮಿ ನಾನೇ ನನ್ನ ಕೈಯಾರ ಪ್ರಾಣೇಶ್ವರ ಪ್ರಾಣೇಶ್ವರಿ ಸ್ವಾಮಿ ನನ್ನ ಪ್ರೀತಿಯ ಪ್ರೇಮಾರಾಧನೆಯನ್ನು ಸ್ವೀಕರಿಸುವರಾಗಿ ಸ್ವಾಮಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಬಾರ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಿಯತೆ ಮಾ ಬಳಿ ಬಾರ ಪ್ರಿಯತೆ ಮಾ ಚಂದಾದ ಚೆಲುವ ಬಾರ ಅಂದಾದ ಮಗವ ತೋರ ಚಂದಾದ ಚೆಲುವ ಬಾರ ಅಂದಾದ ಮಗವ ತೋರ ವಿನೋದ ವಿಲಾಸ ಮನಕಾಮೋದ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ
ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಉತ್ತರ ಆಹಾ, ಪ್ರಾಣೇಶ್ವರ, ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ಆಹಾ, ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ವಿನಯದಳು ಜತೆ ಸೇರಿ ವಿನಯದಳು ಜತೆ ಸೇರಿ ನಾವಾಡುವ ಬಾರೆ ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ನಯನ ಮನೋಹರಿ ನವಗುಣ ಕಾಂತೆ ನಯನ ಮನೋಹರಿ ನವಗುಣ ಕಾಂತೆ ಆನಂದ ಸುಂದರಿ ವಿನೋದ ತೋರೆ ಆನಂದ ಸುಂದರಿ ವಿನೋದ ತೋರೆ ನಾವಾಡುವ ಬಾರೆ ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ನಯನ ಮನೋಹರಿ ನವಗುಣ ಕಾಂತೆ ಆನಂದ ಮನೋಹರಿ ನವಗುಣ ಕಾಂತೆ ಆನಂದ ಸುಂದರಿ ವಿನೋದ ತೋರೆ ಆನಂದ ಸುಂದರಿ ವಿನೋದ ತೋರೆ ನಾವಾಡುವ ಬಾರೆ ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ಪ್ರಾಣೇಶ್ವರ, ಮನದಿನಿಯಲಿನಲ್ಲ, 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 ನಿನ್ನ ಮನದಿನಿಯಲಿನಲ್ಲ, ವಿನಯದೊಳು ಜೊತೆ ಸೇರಿ, ವಿನಯದೊಳು ಜೊತೆ ಸೇರಿ ನಾವಾಡುವ ಭಾರ ಮನದಿನಿಯಲಿನಲ್ಲ, ಮನದಿನಿಯಲಿನಲ್ಲ. ನಯನ ಮನೋಹರ ನವಗುಣವಂತ, ನಯನ ಮನೋಹರ ನವಗುಣವಂತ, ಅನಂತ ವಿನೋದ ತೋರಿ, ಅನಂತ ಸುಂದರ ವಿನೋದ ತೋರಿ ನಾವಾಡುವ ಭಾರ ಮನದಿನಿಯಲಿನಲ್ಲ, ನಿನ್ನ ಮನದಿನಿಯಲಿನಲ್ಲ, ಮನದಿನಿಯಲಿನಲ್ಲ, ನಿನ್ನ ಮನದಿನಿಯಲಿನಲ್ಲ. ಸ್ವಾಮಿ, ಪ್ರಾಣೇಶ್ವರಿ ಆಹಾ, ಹೇಳುವರಾಗಿ. ಪ್ರಿಯೆ ಅಲ್ಲಿ ನೋಡಿ ಎಲ್ಲಿ ಸ್ವಾಮಿ? ಆ ಗಿಲಿ ಕೋಗಿಲೆಗಳು ಎಷ್ಟು ಮೃದುವಾಗಿ ಆಡುತ್ತಿವೆ. ಹೌದು ಪ್ರಾಣೇಶ್ವರ. ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಸಮರಸದ ವೈಭೋಗ ಸಂಧ್ಯಾ ರಾಗ
ಬಾಳಿನ ಬೆಳ್ಮುಗಿಲೆ ನವಿಲಿನ ನಾಟಕ್ಕೆ ಕರೆಯೋಳೆ. ಯೌವನ ಬಾಳಿನ ಬೆಳ್ಮುಗಿಲೆ ನವಿಲಿನ ನಾಟಕ್ಕೆ ಕರೆಯೋಳೆ. ಲವೋ ಮುತ್ತುವ ವೇಳೆ ಒಲವೇ ಸುಖದ ಪ್ರಿಯ ಅತಿ ಮಧುರ ಅನುರಾಗ ಸಮರಸದ ವೈಭೋಗ ನಮ್ಮ ನಾಟ್ಯ ಲೋಕ ಲೋಕ. ಪ್ರಾಣೇಶ್ವರ ಗಣೇಶ್ವರಿ ಸ್ವಾಮಿ ಪ್ರಿಯೆ ಸ್ವಾಮಿ ಪ್ರಿಯೆ ಪ್ರಾಣೇಶ್ವರ ಗಣೇಶ್ವರಿ ಮನಸೋತೇನೋ ನಲ್ಲ ನಿನಗೆ ಪ್ರಾಣೇಶ್ವರ ಗಣೇಶ್ವರಿ ಬಿಡು ಮೌನ ಭಾಣ ಸ್ವಾಮಿ ಗಣೇಶ್ವರಿ ಬಯಸಿರುವೆ ಬಿಡು ಮೌನ ಭಾಣ ಬಯಸಿರುವೆ ಸ್ವಾಮಿ ಗಣೇಶ್ವರಿ ಸಂತೋಷವಾಗುತ್ತಿರುವುದೇ ಹೌದು ಉತ್ತರ ನಿಜವಾಗಿಯೂ ನಿಜವಾದ ತುಂಬಾ ಹೌದು ಹಾಗಾದರೆ ಹಾಡಲೇ ಹೌದು ನಿಜವಾಗಿಯೂ ಮನಸೋತೇನೋ ನನ್ನ ನಿನಗೆ ಬಿಡು ಮೌನ ಭಾಣ ಬಯಸಿರುವೆ ಬಿಡು ಮೌನ ಭಾಣ ಬಯಸಿರುವೆ ಮನಸೋತೇನೋ ನನ್ನ ಉತ್ತರ ಸಂತೋಷವಾಗಿತ್ತಿರುವುದೇ ನಿಜವಾಗಿಯೂ ಅಲ್ಲಿ ನೋಡಿ ಸ್ವಾಮಿ ಪ್ರಾಣೇಶ್ವರ ಗಣೇಶ್ವರಿ ಕಾಣುತ್ತಿರುವುದೇ ಹೌದು ಆ ಮೂಡ ಭಾವ ನಿನಗಾಗಿ ನಾವನ್ ನನ್ನ ನಿನ್ನ ಸಂದೇಶವಾಗಿ ನಿನಗೆ ನಿನಗೆ ಆ ಮೂಡ ಭಾವ ನಿನಗಾಗಿ ನಾವನ್ ಪ್ರಾಣೇಶ್ವರ ಗಣೇಶ್ವರಿ ಆಹಾ ಪ್ರಾಣವಲ್ಲವ ಪ್ರಾಣವಲ್ಲವ? ರಾಜ ಮುದ್ದು ರಾಜ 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 ಮುದ್ದು ರಾಜ ರಾಜ ಮುದ್ದು ರಾಜ ನೂಕುವಂತ ಕೋಪ ರಾಜ ಸರಸರಿಗೆ ಗೂಡಲಿಲ್ಲಬೇಕೆ ಮುದ್ದು ರಾಜ ನಿನಗಾಗಿ ಬಂದೆ ಒಲವನ್ನು ತಂದೆ
ರಾಜೇಶ್ವರ, ಉತ್ತರ. ಮುದ್ದು ರಾಜ. ಸಂತೋಷವೇ? ಹೌದು ಸಂತೋಷ. ನಿಜವಾಗಿಯೂ? ಹೌದು. ಆಹಾ, ಹಾಗಾದರೆ ಹಾಡಲ್ಲಿ ಮನಸೋತೆನು ಸ್ವಾಮಿ. ಉತ್ತರ. ಆಹಾ, ಹಾಡುವರಾಗಿ ಸ್ವಾಮಿ. ಯಾವ್ದೊಂದು ಭಾಷೆ ಸರ್. ಲೈಟ್ ಆಫ್ ಮಾಡಲ್ಲ. ಪ್ರತಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ಪ್ರತಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ಚಂಚಲನೆ ಚೆಲುವೆಯ ಬಾ ಚೆಲ್ಲಾಟದ ನವಿಲೆ. ಚಂಚಲನೆ ಚೆಲುವೆಯ ಬಾ ಚೆಲ್ಲಾಟದ ನವಿಲೆ. ಯಾರಿರಲೋ ಪ್ರೇಮಿಗಳು ಲೋಕ. ಯಾರಿರಲೋ ಪ್ರೇಮಿಗಳು ಲೋಕ. ದುರ್ವಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ಕೊಂಬಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ಪ್ರಿಯೆ, ನೀನು ಹಾಕಿದ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ಆ ರಣರಂಗದಲ್ಲಿ ಬೆಳಗುವೆನು. ನನಗೆ ಇನ್ನು ಅಪಜಯವೆಲ್ಲಿ? ಸರಿ, ನೀರಾಜು ನೀರಾಜು ನೇತ್ರ. ನೀರಾಜು ನೇತ್ರೆ ರೋತಾ ಕೋಪವೇ ಆನಂದವ ಬೀರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲೆ ಬಾರೆ ಸಂಗ್ರಾಮ ಕೆಂತಿದು ನಾ ಹೋಗುವೆ. ಕಾರುಣ್ಯಶೀಲೆ ಕೋಮಲೆ ಬಾರೆ ಸಂಗ್ರಾಮ ಕೆಂತಿದು ನಾ ಹೋಗುವೆ. ನೀರಾಜು ನೇತ್ರೆ ರೋತಾ ಕೋಪವೇ ಆನಂದವ ಬೀರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನಾರಿ ರೂಪ
ಕಾಮಿನಿ ಕೋಪ ತಾಗಿತು ರೂಪ, ಕಾಮಿನಿ ಕೋಪ ತಾಗಿತು ರೂಪ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ವೀರಸಖಿ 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 ನೀನೆ ರಾಜ ರಾಜೋ ನೇತ್ರ ರೋಕ ಕೋಪವೇ ಆನಂದವ ಬೀರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಸ್ವಾಮಿ, ನಾವಿನ್ನು ಹೋಗಿ ಬರುವುದೇ? ಮಂಗಳದಾಯಕ ಹರಿ ಜಯ ಪಾವನ ದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲ ಜಯ, ಮಂಗಳವರ ಶುಭ ಶ್ರೀಲೋಲ ಜಯ, ಜಯ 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 ಹೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಶ್ರೀ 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 ದಿವ್ಯಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಲಿಕಿ, ಶ್ರೀ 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 ದಿವ್ಯಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಲಿಕಿ, ಶ್ರೀ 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 ದಿವ್ಯಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಲಿಕಿ, ವಿದ್ಯಾಗಣಪತಿಕಿ, ರೈತರ ಹೋರಾಟಕ್ಕೆ